ನಮ್ಮಲ್ಲಿ ಒಂದಷ್ಟು ಔಷಧಿಗಳು, ಆಯುರ್ವೇದ ಔಷಧಿಗಳನ್ನ ಇಟ್ಕೊಬೇಕು. ನಮ್ಮಲ್ಲಿ ಅಗತ್ಯವಾಗಿ ಇಟ್ಕೊಬೇಕಾಗಿದ್ದು ಒಂದು ಅಮೃತಾರಿಷ್ಟ. ಅಮೃತಾರಿಷ್ಟ ಅನ್ನೋದು ಸಾಧಾರಣವಾಗಿ ನೆಗಡಿ, ಶೀತ, ಗಂಟಲು ನೋವು, ಜ್ವರ ಬರೋ ಸೂಚನೆ. ಎಲ್ಲೋ ಹೋಗ್ತೀರಾ, ನೆನ್ಕೊಂಡ್ಬರ್ತೀರಾ, ಗಂಟ್ಲೇನೋ ಅಂತ ಆಗ್ತಿದೆ, ತಕ್ಷಣ ನೀವು ಅಮೃತಾರಿಷ್ಟನ ದೊಡ್ಡವರಾದರೆ 20 ml, ಮಕ್ಕಳಾದರೆ 10 ml, ಇನ್ನು ಚಿಕ್ಕ ಮಕ್ಕಳು 2 ವರ್ಷದ ಮೇಲಿನವರಿಗೆ 5 ml ಅಷ್ಟೇ ಪ್ರಮಾಣದಲ್ಲಿ ನೀರು ಸೇರಿಸಿ ಕುಡಿದ್ರೆ ಈ ಥರದ ಜ್ವರ ಬರುವ ಸನ್ನಿವೇಶ ಇದ್ದರೆ ಅಥವಾ ನೆಗಡಿ ಆದರೆ, ನೆಂದು ಬಂದರೆ ಅಮೃತಾರಿಷ್ಟ ನಮ್ಮನ್ನು ಕಾಪಾಡುತ್ತೆ.